नमस्ते बच्चों। तो आज 10वीं कक्षा के 11 पाठ जो कविता समय की पहचान, मतलब मैं समय की पहचान टाइम, इसके बारे में तो इस कक्षा में हम जानकारी प्राप्त करेंगे। समझ गए बच्चों? ये समय की पहचान शुरू करने से पहले जो समय की पहचान कविताओं को लिखने वाला जो कवि के बारे में तो आज जानकारी प्राप्त करेंगे। देखिए पहले जो कवि परिचय देखिए अपनी किताब में है। कवि सियाराम शरण गुप्त का जन्म 4 सितंबर 1895 को मध्य प्रदेश के झांसी के चिरागांव में हुआ था। पिता का नाम सेठ रामचरण कनकने और माता का नाम कौशल्या बाई था। ये हिंदी के राष्ट्रकवि मैथिली शरण गुप्त के अनुज थे। प्रारंभिक शिक्षा के बाद घर पर ही उन्होंने गुजराती, अंग्रेजी तथा उर्दू भाषा सीखी। 1929 में महात्मा गांधी जी के संपर्क में आकर वारदा में रहे। उनकी प्रमुख रचनाएं है मौर्य विजय, अनाथ, विशाल, आर्द्र, आत्मोत्सर्ग, मृणमयी, बापू, नकुल आदि। दीर्घकालीन साहित्य सेवा के लिए उन्हें नागरी प्रचारणी सभा वाराणसी द्वारा सुधाकर पदक प्रदान किया गया। लंबे समय की बीमार के कारण 29 मार्च 1963 में इनका निधन हुआ। ठीक है बच्चों? देखिए कवि सियाराम शरण गुप्त का तो जन्म 4 सितंबर 1895 को मध्य प्रदेश के झांसी के चिरागांव में हुआ था। मालूम है? देखिए सियाराम शरण गुप्त जी और सितंबर 4 1895 ಅಂದ್ರೆ ಸಿತಂಬರ್ ಚಾರ್ 1895 ಕೋ ಕಹಾ ಹೈ ದೇಖೆ ಮಧ್ಯ ಪ್ರದೇಶ ಝಾನ್ಸಿ ಕೆ ಚಿರಗಾಂವ್ ಮೇ ಹುವಾ ಥಾ ಅಂದ್ರೆ ಮಧ್ಯ ಪ್ರದೇಶ ರಾಜ್ಯ ಕೆ ಝಾನ್ಸಿ ಜಿಲ್ಲೆ ಕೆ ಚಿರಗಾಂವ್ ಮೇ ಹುವಾ ಥಾ ಅಂದ್ರೆ ಇವರು ಮಧ್ಯ ಪ್ರದೇಶದ ಝಾನ್ಸಿ ಜಿಲ್ಲೆಯ ಚಿರಗಾಂವ್ ಎಂಬ ಊರಲ್ಲಿ ಇವರು ಜನಿಸಿದರು। ಮಾಲೂಮ ದೇಖೆ ಸಿಯಾರಾಮ್ ಶರಣ ಗುಪ್ತ ಕಾ ಜನ್ಮ ಕಬ್ ಕಹಾ ಹುವಾ ಥಾ ऐसे प्रश्न आ गए तो जो सितंबर 4 1895 को मध्य प्रदेश के झांसी के चिरागांव में हुआ था। देखिए माता पिता का नाम, जो पिता का नाम से रामचरण कनकने, देखिए सियाराम चरण गुप्त जी का जो पिता का नाम से रामचरण कनकने और माता का नाम कौशल्या बाई था। मालूम हो गया पिता और माता का नाम। और देखिए आगे ए हिंदी के राष्ट्रकवि मैथिली शरण गुप्त के अनुज थे। ए हिंदी के राष्ट्रकवि नाम सुनाया मैथिली शरण गुप्त का। नवी कक्षा में जय जय भारत माता जो कवि का लिखने वाले है ना, वो राष्ट्रकवि मैथिली शरण गुप्त जी जो अनुज थे अंद्रे और सहोदर कूड़ा यारो सियाराम शरण गुप्त जी। प्रारंभिक शिक्षा के बाद घर पर ही उन्होंने गुजराती, अंग्रेजी तथा उर्दू भाषा सीखी। देखिए प्रारंभिक शिक्षा के बाद
ಅಂದ್ರೆ ಇವರು ಪ್ರಾಥಮಿಕ ಶಿಕ್ಷಣ ಮುಗಿದ ನಂತರ ಏನು ಮೊದಲನೇ ಪ್ರಾರಂಭಿಕ ಶಿಕ್ಷಣ ಏನಂತ ಕರಿತೀವಲ್ಲ ಪ್ರಾಥಮಿಕ ಶಿಕ್ಷಣ ಅದ ಮುಗಿದ ನಂತರ ಮುಂದಿನ ವಿದ್ಯಾಭ್ಯಾಸಕ್ಕೆ ಇವರು ಹೋಗದೆ ನೋಡಿ ಇಲ್ಲಿ ಘರ್ ಪರಿಹಿ ಜೋ ಮನೆಯಲ್ಲಿಯೇ ಉನ್ನೆ ಗುಜರಾತಿ ಅಂಗ್ರೇಜಿ ತಥಾ ಉರ್ದು ಭಾಷಾ ಸೀಕಿ ಹೇ ನೋಡಿ ಇವ್ರು ಮನೆಯಲ್ಲೇ ಕುಳ್ಕೊಂಡು ಬಿಟ್ಟು ಅನೇಕ ಭಾಷೆಗಳನ್ನ ಇವರು ಜ್ಞಾನವನ್ನ ಪಡ್ಕೊಂಡಿದ್ದಾರೆ ಯಾವ್ಯಾವ ಭಾಷೆಗಳನ್ನ ನೋಡಿ ಗುಜರಾತಿ ಅಂಗ್ರೇಜಿ ಅಂದ್ರೆ ಇಂಗ್ಲಿಶು ಉರ್ದು ಇನ್ನು ಅನೇಕ ಭಾಷೆಗಳನ್ನ ಇವರು ಜ್ಞಾನವನ್ನ ಕೂಡ ಇವರು ಪಡ್ಕೊಂಡಿದ್ದಾರೆ ಕಲ್ತಿದ್ದಾರೆ ಹತ್ತೊಂಬತ್ನೂರ ಇಪ್ಪತ್ತೊಂಬತ್ತನೇ ಇಸ್ವಿಯಲ್ಲಿ ಇವರು ಮಹಾತ್ಮ ಗಾಂಧಿಗೆ ಸಂಪರ್ಕ ಆಕರ್ ಇವರು ಮಹಾತ್ಮ ಗಾಂಧೀಜಿ ಅವರನ್ನ ಭೇಟಿ ಆಗ್ತಾರೆ ಅವರ ಸಂಪರ್ಕದಲ್ಲಿ ಹೋಗ್ತಾರೆ ಇವರು ಸಂಪರ್ಕ ಮಾಡಬೇಕು ಅಂತ ಹೇಳ್ಬಿಟ್ಟು ಭೇಟಿ ಮಾಡ್ಬೇಕಂತ ಹೋದಾಗ ಇವರು ವಾರ್ಧಾ ಮೇ ರಹೇ ಹೋದಾಗ ಇವರು ಕೂಡ ಆ ಮಹಾತ್ಮ ಗಾಂಧೀಜಿ ಅವರು ವಾರ್ಧಾ ಎಂಬ ಸ್ಥಳದಲ್ಲಿ ಇರ್ತಾರೆ ಇವರು ಕೂಡ ಅಲ್ಲಿಗೆ ಹೋಗಿರ್ತಾರೆ ಉನ್ಕಿ ಪ್ರಮುಖ ರಚನೆ ಇವ್ರು ಬರ್ತಕ್ಕಂಥ ಪ್ರಮುಖ ಕೃತಿಗಳು ಈ ರೀತಿ ಇವೆ ನೋಡಿ ಮೌರ್ಯ ವಿಜಯ್ ಅನಾಥ್ ವಿಶಾಲ್ ಆರ್ಧ ಆತ್ಮೋಸರ್ಗ ಮೃಣಮಯಿ ಬಾಪೋ ನಕುಲ್ ಆದಿ ಇವೆಲ್ಲ ಬರ್ತಕ್ಕಂಥ ಪ್ರಮುಖ ಕೃತಿಗಳು ದೀರ್ಘಕಾಲೀನ ಸಾಹಿತ್ಯ ಸೇವೆಗಳು ಇವನೇ ನಾಗರಿ ಪ್ರಚಾರ ಸಭಾ ವಾರಣಾಸಿ ದ್ವಾರ ಸುಧಾಕರ್ ಪ್ರದಾರ್ಥಿಯಾಗಯ ನೋಡಿದ್ರು ಬಹಳ ಕಾಲದವರೆಗೆ ದೀರ್ಘಕಾಲದವರೆಗೆ ಇವರು ಸಾಹಿತ್ಯಕ್ಕೆ ಸೇವೆಯನ್ನ ಮಾಡಿದ್ರಿಂದ ಇವರಿಗೆ ನಾಗರಿ ಪ್ರಚಾರಣಿ ಸಭಾ ವಾರಣಾಸಿಯಲ್ಲಿ ನಾಗರಿ ಪ್ರಚಾರಣಿ ಸಭಾ ಅಂತ ಒಂದು ದೊಡ್ಡ ಸಭೆ ಇದೆ ಆ ಸಭಾ ಮುಖಾಂತರ ಆ ಸಂಸ್ಥೆ ಮುಖಾಂತರ ಇವರಿಗೆ ಸುಧಾಕರ್ ಪದ ಎಂಬ ಒಂದು ಪದವಿಯನ್ನ ಕೊಟ್ಟು ಇವರನ್ನ ಗೌರವಿಸಲಾಗಿದೆ ಲಂಬೆ ಸಮಯಕ್ಕೆ ಬೀಮಾರಿಕೆ ಕಾರಣ ಅಂದ್ರೆ ಇವರಿಗೆ ಬಹಳ ದೀರ್ಘ ಕಾಲದ ಒಂದು ಕಾಯಿಲೆ ಇವರಿಗೆ ಬರುತ್ತೆ ಅಂದ್ರೆ ಬಹಳ ದಿನಗಳವರೆಗೆ ವಾಸಿ ಆಗದೆ ಇರತಕ್ಕಂತ ಒಂದು ಕಾಯಿಲೆ ಬಂದಿದ್ರಿಂದ ಇವರಿಗೆ 29 ಮಾರ್ಚ್ ಅಂದ್ರೆ 29 ಮಾರ್ಚ್ 1963 1963 ಇವರು ಮರಣವನ್ನ ಹೊಂದ್ತಾರೆ ಅಂದ್ರೆ ವಾಸಿ ಆಗದೆ ಇರತಕ್ಕಂಥ ಒಂದು ಕಾಯಿಲೆ ಅವರಿಗೆ ಬರುತ್ತೆ ಆಗ ಇವರು 29 ಮಾರ್ಚ್ 1963 ಇವರು ಮರಣವನ್ನ ಹೊಂದ್ತಾರೆ ಯಾರು ಈ ಸಿಯಾರಾಮ್ ಶರಣ ಗುಪ್ತಜಿ बच्चों देखिए आगे इस कविता में आने वाला कुछ शब्दार्थ के बारे में आज समझेंगे इसके पहले देखिए किताब में देखिए उद्योगी है किताब में शब्दार्थ में उद्योगी है ना देखिए उद्योगी का समान शब्द भी लिखा है परिश्रमी मेहनती हम कहते परिश्रमी रे जो मेहनत है काम करने वालों व्यक्तियों को आदमियों को परिश्रमी काटे है या उद्योगी काटे है या धंधा करने वाला को काटे है ना उद्योग अंदरे कैल्सा मारुवा कैल्सा मारुवा अंदरे परिश्रम पड़ुवा कष्ट पड़ुवा अंतर ना वो अर्थाश्व बोल उसी तरह देखे सौख्या सौख्या सुखा नेम्मदी शांति ऐसे आता है उसी तरह देखे आलस आलस मीन्स आलस्य अंदर आलस्य सोमारीतन काम चोरी अंदर मईगल्लातन अंत करते आड़ भाषेली मईगल्ला अंत करते बहन बहन कर देखे बात कारण अंदर कल्ली हाकुवुदु नेप हेळुवुदु ಸೋಮು ಹಾಕುವುದು ಅನ್ನೋ ಅರ್ಥ ಬರುತ್ತೆ ನಾಮ ಮಾತ್ರ ಕಾರಣ ಅಂದ್ರೆ ಹೆಸರಿಗೆ ಮಾತ್ರ ಇರ್ತಕ್ಕಂಥದ್ದು ಅವನಿಂದ ಏನು ಕೆಲಸ ಆಗದೆ ಇರ್ತಕ್ಕಂಥದ್ದು ನೋಡಿ ದ್ರವ್ಯ ದ್ರವ್ಯ ಅಂದ್ರೆ ಬೆಲೆ ಬಾಳ ಇರ್ತಕ್ಕಂಥ ವಸ್ತುಗಳು ಧನ ಸಂಪತ್ತು ಹಣ ಅವೆಲ್ಲ ನಾವು ದ್ರವ್ಯಗಳು ಅಂತ ಕರಿತೀವಿ ಅನುಪಮ ಅನುಪಮ ಅಂದ್ರೆ ಅನೋಕ ಬೇಜೋಡ್ ಅಂದ್ರೆ ಅದಕ್ಕೆ ಸರಿಸಾಟಿ ಇಲ್ಲದ್ದು ಅದ್ವಿತೀಯವಾದದ್ದು ಅಂತ ಕರಿತೀವಿ ತುಚ್ಚ ತುಚ್ಚ ಅಂದ್ರೆ ಛೋಟ ಚಿಕ್ಕದಾಗಿರ್ತಕ್ಕಂಥ ಅಥವಾ ಅಲ್ಪ ಫಲ ಫಲ ಅಂದ್ರೆ ಕ್ಷಣ ಮಿನಿಟ್ ಅಂತ ಕರಿತೀವಿ ಚಿತ್ತ ಚಿತ್ತ ಅಂದ್ರೆ ಮನಸ್ಸು ಧ್ಯಾನ ಅಂತ ಕರಿತೀವಿ ಅಂತಃಕರಣ ಅಂತ ಕರಿತೀವಿ ವಿಶ್ವಾಸ ವಿಶ್ವಾಸ ಅಂದ್ರೆ ಭರೋಸಾ ಅಥವಾ ನ
ನಂಬಿಕೆ ನೋಡಿ ಸಮಾನಾರ್ಥಕ ಶಬ್ದ ಯಕೀನ್ ಸುಸಮಯ ಸುಸಮಯ तो अच्छा समय उत्तम अवसर ಅಂದ್ರೆ ಒಳ್ಳೆಯ ಸಮಯ ಕೋನ ಕೋನ ಅಂದ್ರೆ ಗವಾನ ಗವಾನ ಅಂದ್ರೆ ಕಳೆಯುವುದು ಸರ್ವತ ಸರ್ವತ ಅಂದ್ರೆ ಸದಾ ಅಥವಾ ಅನೇಶ ಅಂದ್ರೆ ಯಾವಾಗಲೂ ಐಸೆ ಇಸ್ ಕವಿತಾ ಮೇ ಜೋ ಶಬ್ದ ಆತಾ ಹೈ ಔರ್ ಇಸ್ಮೇ ಬಹುತ್ ಸಾರೆ कविता में शब्द आते हैं। एक कविता करते वक्त हम इसके अर्थ में समझ सकता हूं। देखिए समय की पहचान, इसका शीर्षक का जो अर्थ समय की पहचान, इसका जो मतलब समय का महत्व, समय का महत्व अथवा समय का तिलुवळिके अथवा समय का अरिवु। ठीक है बच्चों, अगर समय अंदर ऐनो नवे करते टाइम मत करते टाइम एष्टु मुख्य कभी यहां पर सिया राम चाणक्य जी ने तो गांधी जी के अनुयायी है ना। गांधी जी ने जो समय को बहुत सारे जो समय के बारे में बहुत सारे कहा है, जो समय को जो बहुत महत्व उन्होंने दिया है। अंदर इवर गांधी जी और समय के बहुत महत्व सियाराम शरण गुप्ता जी कूड़ा गांधी जी और संपर्क अंश मैगूड़ा हतने तरगतिया विद्यार्थी तमगे समय बहुत तिलवड़े अथवा हरीव समय बुच्चको अंदर बे सियाराम शरण गुप्ता तमेंगे हेल्ता हमारे मत समय बेस्ता हमारे अथवा मकड़े। देखिए समय हमें काम करने का जो अवसर प्राप्त होता है उसे व्यर्थ जाने नहीं देना चाहिए। समझिए बच्चों, हमें काम करने जो अवसर आपको मिलता है, जो समय मिलता है, हम उसे व्यर्थ नहीं जाने नहीं चाहिए। चलो समय के साथ हम चलना चाहिए। इस तरह जो सियाराम शरण गुप्ता जी ने कहा रहा है कि अरे ना वो कैसा मार्ग संदर्भ दली नमक अवकाश सिक्का का आ अवकाश वरना आ समय वरना वो व्यर्थ मार्ग दे आड़ मार्ग दे ना वो बिना ना वो काल वरना अर्टे पड़ बिट्ट काल वरना ना वो कड़ रहे ना वो अदन पड़कोड़क साध्य कल सर रीतल उपयोगकोल कवि सियाराम शरण गुप्ता जी तमेला तल्ता हमारे। देखिए बच्चो पाठ जो आशे देखिए समय बहुत अनमोल है, उसका महत्व धन से भी ज्यादा है। इस कविता द्वारा छात्र समय की पहचान करेंगे। समझिए बच्चों, देखिए समय बहुत अनमोल है, जो टाइम समय बहुत अनमोल है। अर्थवायता समय एंबुदु बहळ बेलेयुळ्ळदु अत्यमूल्यवादद्दु। जो समय के साथ जो बेजोड़ और किसी नहीं है, समय के सरी समानवागिरतक्कंत वस्तु ಮತ್ತೊಂದಿಲ್ಲ। ಹಾಗಾಗಿ ಯಾ ಪರ್ ಜೋ ಸಿಯಾರಾಮ್ ಶರಣ ಗುಪ್ತಾ ಜಿ ಹೇ ಕಹ ರಹೆ ಥೆ ಕಿ ಸಮಯ ಬಹುತ್ ಅನಮೋಲ್ ಹೈ। ಠೀಕ್ ಹೈ, ಔರ್ ಉಸ್ಕಾ ಮಹತ್ವ ಧನ್ ಸೆ ಭಿ ಜ್ಯಾದಾ ಹೈ। ಇದರ ಒಂದು ಬೆಲೆ ಮಹತ್ವ ಅಣಕ್ಕಿಂತಲೂ ಬೆಲೆ ಉಳ್ಳದ್ದು। ಸಮಯ ಬಹಳ ಅತ್ಯಮೂಲ್ಯವಾಗಿದ್ದು ಮತ್ತೆ ಬಹಳ ಅಮೂಲ್ಯವಾಗಿರತಕ್ಕಂತದ್ದು। संपत्तिगिंतलो अणकिंतलो बेले हेच्चागिद्दु इस कविता द्वारा छात्र समय की पहचान करेंगे। कवितेया मूलक छात्र विद्यार्थिगळु समयद महत्वद बग्गे तमगे तिळ्कोळ्तीरा अन्नदे पाठद कविते ओंदु आशय। अथवा मक्कळे गोत्तायता समय बहुत अनमोल है, समय धन से भी ज्यादा
जो अमूल्य है, इसलिए आप समय को हम व्यर्थ नहीं करना चाहिए। ठीक है ना। देखिए आगे एक कविता देखिए। उद्योगी को कहा नहीं सुसमय मिल जाता, समय नष्ट कर कहीं सौख्य कोई नहीं पाता। आलस्य ही यह करा रहा है सभी बहाने, जो करना है करो अभी कल वो क्या जाने। पा सकते फिर नहीं कभी तुम इसको होके, चाहो तुम क्यों नहीं चक्रवर्ती भी होके। कर सकता कब कौन द्रव्य है इसकी समता, फिर भी तुमको नहीं जरा है इसकी चिंता। समय ईशा को दिया हुआ अति अनुपमा धन है, यही समय ही हवा तुम्हारा शुभ जीवन है। तुझे कभी तुम नहीं एक पल को भी जानो, पल पल से ही बना हुआ जीवन को मानो। करना है जो काम उसी में चित्ता लगा दो, आत्मा पर विश्वास करो संदेह भगा दो। ऐसा सुसमय भला और कब तुम पाओगे, खोकर पीछे इसे सर्वथा पछताओगे। समझे बच्चों। और एक बार मैं इस कविता को पढ़ूंगा। देखिए किताब। उद्योगी को कहा नहीं सुसमय मिल जाता, उद्योगी को कहा नहीं सुसमय मिल जाता। समय नष्ट कर कहीं सौख्य कोई भी पाप, आलस्य ही यह करा रहा है सभी बहाने, आलस्य ही यह करा रहा है सभी बहाने। जो करना है करो अभी कल को क्या जाने। पा सकते फिर नहीं कभी तुम इसको ओके, चाहो तुम क्यों नहीं चक्रवर्ती भी ओके। कर सकता कब कौन द्रव्य है इसकी समता, फिर भी तुमको नहीं जरा है इसकी चिंता। समय ईशा का दिया हुआ अति अनुपम धन है, यही समय ही हवा तुम्हारा शुभ जीवन है। तुझे कभी तुम नहीं एक पल को भी जानो, पल पल से ही बना हुआ जीवन को मानो। करना है जो काम उसी में चित्त लगा दो, आत्मा पर विश्वास करो संदेह भगा दो। ऐसा सुसमय भला और कब तुम पाओगे, खोकर पीछे इसे सर्वथा पछताओगे। समझे बच्चों। देखिए इस कविता में कवि सियाराम चारणमूर्ति जी ने कहा रहा है कि देखिए, उद्योगी को कहा नहीं सुसमय मिल जाता। जो उद्योगी, उद्योगी का मतलब जो काम करने वाले, जो व्यक्ति, जो मेहनत करने वाले व्यक्ति, कहा नहीं सुसमय मिल जाता है। जो सुसमय कहा मिलता है, जो अच्छा समय कहा मिलता है उद्योगी को, जो ठीक समय पर जो काम करने से जो उद्योगी को जो सुसमय मिलता है। अगर समय ना करने से जो सुसमय नहीं मिलता, इसलिए कवि कह रहा है कि अगर आपको उद्योगी को, परिश्रमी व्यक्ति को जो सुसमय मिल जाता है, कहाँ मिल जाता है, जो परिश्रमी करते वक्त जो सुसमय मिलता है, जो उस संदर्भ में, उस समय में जो अच्छा काम करना पड़ेगा, है ना। अंदरे उद्योग को कहा नहीं मिलता, केलस माड़ोवर्गे परिश्रम पड़ोवर्गे कहा नहीं मिलता सुसमय, और ಎಲ್ಲಿ ಒಳ್ಳೆ ಸಮಯ ಸಿಗುತ್ತೋ ಅಂತ ಸಂದರ್ಭದಲ್ಲಿ ಅವರು ಆ ಒಳ್ಳೆ ಸಮಯವನ್ನ ಅವರು ಉಪಯೋಗಿಸಬೇಕು, ಅದನ್ನ ಸರಿಯಾದ ರೀತಿಯಲ್ಲಿ ಉಪಯೋಗಿಸಿಕೊಳ್ಳಬೇಕು. ಅಪ್ಪಾಯ್ತ ಮಕ್ಕಳೇ, ಅಂದ್ರೆ
ಕೆಲಸ ಮಾಡಿರ್ತಕ್ಕಂಥ ವ್ಯಕ್ತಿಗಳಿಗೆ, ಕೆಲಸ ಮಾಡತಕ್ಕಂಥ ಮನಸ್ಸಿರ್ತಕ್ಕಂಥ ವ್ಯಕ್ತಿಗಳಿಗೆ ಒಂದು ಒಳ್ಳೆಯ ಸಮಯ ಸಿಕ್ಕಾಗ ಆ ಸಂದರ್ಭದಲ್ಲಿ ಅವರು ಕೆಲಸವನ್ನ ನಿರ್ವಹಿಸಬೇಕಾಗುತ್ತೆ. ಆಗ ಸಮಯ ನಾಶ ಕರ್ ಕಹಿ ಸೌಖ್ಯ ಕೋಯ್ ಭೀ ಪಾರ್. ಅಗರ್ ಜೋ ಸಮಯ ಮಿಲ್ತೆ ಸಮಯ ಜೋ ಸಮಯ ಮಿಲ್ತೆ ಸಮಯ ಜೋ ಏಕ್ ಕಾಮ್ ನಾ ಕರ್ನೆ ಸೆ जो समय नष्ट करने से जो सौख्य या सुख कहा मिलता है. कवि यहाँ पर कहते हैं जो सिक्त संदर्भ सिक्क समय सरियागि ना केलसवन्न निर्वहिसदे इद्दाग आ समयवन्न नष्ट करने से समयवन्न हाळु माडिदाग नष्ट माडिदाग व्यर्थ माडिदाग सौख्य कहा मिलता है, सुख कहा मिलता है, ಎಲ್ಲಿ ನಮಗೆ ಸುಖ ಶಾಂತಿ ನೆಮ್ಮದಿ ನಮಗೆ ಪಡ್ಕೊಳ್ತೀವಿ? ಸಿಕ್ಕ ಸಮಯವನ್ನ ಸರಿಯಾದ ರೀತಿಯಲ್ಲಿ ಉಪಯೋಗಿಸದೇ ಇದ್ದಾಗ ಆ ಸಮಯವನ್ನು ಹಾಳು ಮಾಡಿದಾಗ ನಮಗೆ ಸುಖ ಎಂಬುದು ಎಲ್ಲಿಂದ ಸಿಗುತ್ತೆ ಮಕ್ಕಳೇ? ಏನ ಇಸ್ಲಿಯೇ ಹಮ್ ಸು ಸಮಯ ಜೋ ತೀ ಸಮಯ ಕೋ ಹಮ್ ಉಪಯೋಗ ಕರ್ನಾ ಚಾಹಿಯೇ. ಇಸ್ಲಿಯೇ ಕವಿ ಕಹತೆ ಹೈ ನಮಗೆ ಕೆಲಸ ಮಾಡತಕ್ಕಂತ ಸಂದರ್ಭದಲ್ಲಿ ಸಿಕ್ಕ ಸಮಯವನ್ನ ಸರಿಯಾದ ರೀತಿಯಲ್ಲಿ ಉಪಯೋಗಿಸಿಬಿಟ್ಟು ಕೆಲಸವನ್ನು ನಿರ್ವಹಿಸಬೇಕಾಗುತ್ತೆ. ಆಗ ಸಮಯ ನಷ್ಟ ಕರ್ನೇಸೆ ಒಂದಾಗ ಸಿಕ್ಕ ಸಮಯವನ್ನ ಸರಿಯಾದ ರೀತಿಯಲ್ಲಿ ನಾವು ಉಪಯೋಗಿಸದೇ ಇದ್ದಾಗ ಅದನ್ನ ಸುಮ್ಮನೆ ನಷ್ಟ ಮಾಡಿದಾಗ ಹಾಳು ಮಾಡಿದಾಗ ಮಾಡಿಬಿಟ್ಟು ನಮಗೆ ಸುಖ ಬೇಕು, ಶಾಂತಿ ಬೇಕು, ನೆಮ್ಮದಿ ಬೇಕು, ಹಣ ಬೇಕು, ದುಡ್ಡು ಬೇಕು ಅಂದಾಗ ಜೋ ಕೋಯ್ ಭಿ ಪಾತ ಎಲ್ಲಿ ಕೂಡ ನಮಗೆ ಸಿಗುವುದಿಲ್ಲ. ಸುಖ ನೆಮ್ಮದಿ ಶಾಂತಿ ಅನ್ನೋದನ್ನ ಯಾವುದೇ ಅಂಗಡಿಗಳಲ್ಲಿ ಸಿಗುವಂತ ವಸ್ತು ಅಲ್ಲ ಮಕ್ಕಳೇ. ಸುಖವೆಂಬುದು ಅದು ನಾವು ಪಡ್ಕೋಬೇಕು ವಿನಃ ಅದು ಇಲ್ಲಿ ಕೂಡ ಸಿಗುವಂತಕ್ಕಂತ ವಸ್ತು ಅಲ್ಲ. ಹಾಗಾಗಿ ನಾವೇ ಮಾಡಬೇಕು, ಸಿಕ್ಕ ಸಮಯವನ್ನ ಸರಿಯಾದ ರೀತಿಯಲ್ಲಿ ನಾವು ಉಪಯೋಗಿಸಬೇಕು ಮಕ್ಕಳೇ. ಏನ ಇಸ್ಲಿ ಕವಿ ಕಾತೆ ಉದ್ಯೋಗಿ ಕೋ ಕಹಾ ನಹಿ ಸುಸಮಯ ಮಿಲ್ ಜಾತ ಸುಸಮಯ ಮಿಲ್ಲೇ ಪರ್ ठीक समय पर हम काम करना चाहिए. अगर काम नहीं करने से तो समय नष्ट करने से जो सौख्य या सुख हमको नहीं मिलता. समझ बच्चों? देखिए आगे आलस्य ही यह करा रहा है सभी बहाने. जो ठीक समय पर हम काम करते वक्त तो कुछ लोग कहते हैं जो बहाने कहकर जो आगे चला जाता है. बहाने बनने का प्रमुख कारण जो आलस्य है. बहाने बहाने के प्रमुख कारण जो आलस्य है अंद्रे ना सुल्लो नेप सोगो माडोदक्के प्रमुख कारण यावुदु कौन सा प्रमुख कारण जो बहाने का कारण वेरी गुड आलस्य आलस्य जो सुल्लु हेळुवुदु सोगु माडुवुदु नेप ओड्डुवुदु ಅದು ಯಾಕೆ ನಾವು ಆ ರೀತಿ ಹೇಳ್ತೇವೆ ಅಂದ್ರೆ ಆಲಸ್ಯತನದಿಂದ ಸೋಮಾರಿತನದಿಂದ ಕಾಮಚೋರು ಸಿಕ್ತಾ ಇರತಕ್ಕಂಥ ಕೆಲಸವನ್ನ ಸರಿಯಾಗಿ ನಿರ್ವಹಿಸದೇ ಇದ್ದಾಗ ನಾವು ಸುಳ್ಳು ಹೇಳ್ಬೇಕಾಗುತ್ತೆ, ನೆಪ ಹೇಳ್ಬೇಕಾಗುತ್ತೆ, ಈ ರೀತಿ ಕೂಡ ಮಾತವನ್ನ ತಳ್ಳಿ ಹಾಕ್ಬೇಕಾಗುತ್ತೆ. ಹಾಗಾಗಿ ನಾವು ಸಿಕ್ತಕ್ಕಂಥ ಸಮಯದ ಸಂದರ್ಭದಲ್ಲಿ ನಾವು ಸೋಮಾರಿತನವನ್ನ ಬಿಟ್ಬಿಟ್ಟು ಆ ಸಮಯವನ್ನ ಸರಿಯಾದ ರೀತಿಯಲ್ಲಿ ನಾವು ಉಪಯೋಗಿಸ್ಬೇಕು. ಇಲ್ಲಾಂದ್ರೆ ನಾವು ಹಲವಾರು ರೀತಿಯ ಸುಳ್ಳನ್ನು ಹೇಳಬೇಕಾಗುತ್ತೆ. ಹಾಗಾಗಿ ಆಲಸ್ಯಕ್ಕೆ ಸುಳ್ಳು ಹೇಳೋದಕ್ಕೆ ಪ್ರಮುಖ ಕಾರಣ ಈ ಆಲಸ್ಯತನ, ಈ ಸೋಮಾರಿತನ. ಏನ ಹೌದಲ್ಲ ಮಕ್ಕಳೇ? ಖುಷಿ ತರ ಜೋ ಕರ್ನ ಹಾಯ್ ಕರು ಅಭಿ ಕಲ್ ಕ್ಯಾ ಜಾನೆ. ಜೋ ಕರ್ನ ಹಾಯ್ ಕರು ಅಭಿ ಹೇಳ್ತಿದ್ದಾರೆ ಇಲ್ಲಿ ಯಾರು ಸಿಆರ್ ಶರಣಗುಪ್ತಿಜಿ ಅವರು ಹೇಳ್ತಿದ್ದಾರೆ ಜೋ ಕರ್ನ ಹಾಯ್ ನೀನ್ ಏನ್ ಮಾಡ್ಬೇಕೋ ಕರೋ ಅಭಿ ಈಗ್ಲೇ ಮಾಡೋ. ನೀನ್ ಏನ್ ಮಾಡ್ಬೇಕು ಅಂತ ನಿನ್ ಮನಸ್ಸಿನಲ್ಲಿ ಇದೆಯೋ ಅದನ್ನ ಈಗ್ಲೇ ಮಾಡೋ. ಕಲ್ ಓ ಕ್ಯಾಜಾನೆ ಮುಂದೆ ಏನಾಗುತ್ತೋ ಯಾರಿಗ ಗೊತ್ತು, ನಾಳೆ ಏನಾಗುತ್ತೋ ಯಾರಿಗ ಗೊತ್ತು. ಜೋ ಆಜ್ ಕರ್ನ ಆಯ್ತೋ ಆಜ್ ಬಿ ಕರೋ. ಕಲ್ ಕ್ಯಾ ಬಂತ ಕಿಸಿಕೋ ಮಾಲೂಮ್ ನಾ ಹಾಯ್ ನಾಳೆ ಏನಾಗುತ್ತೋ ಯಾರಿಗ ಗೊತ್ತಿಲ್ಲ. ಏನ ಆಜ್ ಕರ್ನ ಆಯ್ತೋ ಅಬ್ ಕರೋ. ಕಲ್ ಕ್ಯಾವೋ ಕಿಸಿಕೋ ಮಾಲೂಮ್ ನಹಿ ಹೈ ಅಂದ್ರೆ ನೀನು ಏನ್ ಮಾಡ್ಬೇಕು ಅಂತ ಅರಿಯೋದು ನೀನು ಮುಂದೆ ವರ್ಸ್ಬೇಡ, ಬಿಡ ನಾಳೆ ಮಾಡಿದ್ರಾಗುತ್ತೆ, ನಾಳೆ ಮಾಡಕ್ ಆಗುತ್ತೆ.
ಅನ್ನೋ ಆ ಕಾಲವನ್ನ ಮುಂದುವರಿಸಬೇಡ. ಹಾಗಾಗಿ ಏನ್ ಮಾಡ್ಬೇಕಂತ ಇದೆಯೋ ಅದನ್ನ ಈಗಲೇ ಮಾಡು, ನಾಳೆ ಏನಾಗುತ್ತೋ ಯಾರಿಗೆ ಗೊತ್ತೋ. ಹಾಗಾಗಿ ಪಾಸ್ ಆಗ್ತೆ ಫಿರ್ ನಹಿ ಕಭಿ ತುಮ್ ಮಿಸ್ಕೋ ಪೋಕೆ, ಪಾಸ್ ಆಗ್ತೆ ಫಿರ್ ನಹಿ ಕಭಿ ತುಮ್ ಮಿಸ್ಕೋ ಪೋಕೆ. ಹಾಗಾಗಿ ನೀನು ಏನ್ ಪಡ್ಕೊಳ್ತಾ ಇದೀಯೋ ಅದನ್ನ ನೀನು ಪಡೆದೇ ಪಡ್ಕೊಳ್ತೀಯ, ಇಲ್ಲಾಂದ್ರೆ ಕಭಿ ತುಮ್ ಮಿಸ್ಕೋ ಪೋಕೆ ಇರ್ತಕ್ಕಂಥ ಸಮಯವನ್ನ ನೀನು ಹಾಳು ಮಾಡಿದಾಗ ನಿಮ್ಗೆ ಏನು ಕೂಡ ಸಿಗ್ತಕ್ಕ ಸಮಯ ಮತ್ತೆ ವಾಪಸ್ ಬರುವುದಿಲ್ಲ. ಅದಕ್ಕೆ ಕನ್ನಡದಲ್ಲಿ ಒಂದು ಗಾದೆ ಇದೆ, ಮಕ್ಕಳೇ ಕೇಳಿರ್ಬೋದು, ಮುತ್ತು ಕಳೆದರೆ ಸಿಕ್ಕೀತು, ಒತ್ತು ಕಳೆದರೆ ಸಿಕ್ಕೀತೆ. ಏನ ಅಂದ್ರೆ ನಾವು ಹಣ ದುಡ್ಡು ಮುತ್ತು ರತ್ನಗಳನ್ನ ನಾವು ಕಳ್ಕೊಂಡ್ರೆ ಮತ್ತೆ ಪಡ್ಕೋಬಹುದು ಪರಿಶ್ರಮದಿಂದ, ಆದ್ರೆ ಮುಗಿದು ಹೋದ ಕಾಲವನ್ನ ದಿನವನ್ನ ಸಮಯವನ್ನ ನಾವು ಹಾಳು ಮಾಡಿದ್ರೆ ಅದು ಮತ್ತೆ ಪಡ್ಕೊಳ್ಳೋದಕ್ಕೆ ಆ ದಿನ ಸಾಧ್ಯವಿಲ್ಲ ಮಕ್ಕಳೇ. ಹಾಗಾಗಿ ಫಿರ್ ಪಾಸ್ ಆಗ್ತೆ ಫಿರ್ ತುಂಬ ಮಿಸ್ಕೋಕೆ, ಮುಗಿದು ಹೋಗಿರ್ತಕ್ಕಂತ ಕಾಲವನ್ನ ಮತ್ತೆ ಪಡ್ಕೊಳಕ್ ಸಾಧ್ಯನೇ ಇಲ್ಲ. ಹಾಗಾಗಿ ಟೀಕ್ ಸಮಯ ಪರ್ ಜೋ ಕಾಮ್ ಜೋ ಕರ್ನಾ ಹೈ ಅಭಿ ಕರೋ, ಕಲ್ ಕ್ಯಾ ಹೋತಾ ಹೈ ಕಿಸಿಕೋ ಮಾಲೂಮ್ ನಹಿ ಹೈ. ಚಾವೋ ತುಮ್ ಕ್ಯೋ ನಹಿ ಚಕ್ರವರ್ತಿ ಬಿ ಹೋಕೆ, ಚಾವೋ ತುಮ್ ಕ್ಯೋ ಹೋ ನೋಡಿ ಹೇಳ್ತದೆ, ಚಾವೋ ನೀನೇನೇನ ಬಯಸಿದಾದ್ರೆ ಕ್ಯೋ ನಹಿ ಚಕ್ರವರ್ತಿ ಬಿ ಹೋಕೆ, ನೀನು ರಾಜನಾದ್ರೂ ಅಷ್ಟೇ ಚಕ್ರವರ್ತಿನೂ ಕೂಡ ಆದ್ರ ಕೂಡ ಅಷ್ಟೇನೆ, ಮುಗಿದು ಹೋದ ಕಾಲವನ್ನ ಮತ್ತೆ ಅದನ್ನ ವಾಪಸ್ ನಿಲ್ಲಿಸುವುದಕ್ಕೆ ಪಡ್ಕೊಳ್ಳೋದಕ್ಕೆ ಚಕ್ರವರ್ತಿಯಿಂದಲೂ ಸಾಧ್ಯವಿಲ್ಲ. ಚಕ್ರವರ್ತಿ ಮತ್ತಲ್ಲ ರಾಜ, ಒಬ್ಬ ಸಾಮ್ರಾಟನಿಂದ ಕೂಡ ಮುಗಿದು ಹೋದ ಕಾಲವನ್ನ ಮತ್ತೆ ಪಡ್ಕೊಳ್ಳೋಕೆ ಸಾಧ್ಯವಿಲ್ಲ. ಸಾಮ್ರಾಜ್ಯವನ್ನು ಪಡ್ಕೋಬಹುದು, ಮುತ್ತು ರತ್ನಗಳನ್ನು ಪಡ್ಕೋಬಹುದು ಯುದ್ಧ ಮಾಡಿಬಿಟ್ಟು, ಆದ್ರೆ ಸಮಯವನ್ನ ಕಳ್ಕೊಂಡ್ರೆ ಯಾವ ರಾಜನಿಂದಲೂ ಕೂಡ ಆ ಸಮಯವನ್ನ ಪಡ್ಕೊಳ್ಳೋಕೆ ಸಾಧ್ಯವಿಲ್ಲ ಅಂತ ಹೇಳ್ಬಿಟ್ಟು ಸಮಯದ ಮಹತ್ವವನ್ನ ಕವಿ ಈ ರೀತಿಯಲ್ಲಿ ಹೇಳಿದರೆ. ಕರ್ಸಕ್ತ ಕಬ್ ಕೌನ್ ದ್ರವ್ಯ ಹಯ ಇಸ್ಕಿ ಸಮತ, ನೋಡಿ ಕರ್ಸಕ್ತ ಕಬ್ ಕೌನ್ ದ್ರವ್ಯ ಹಯ ಇಸ್ಕಿ ಸಮತ. ನೋಡಿ ಕರ್ಸಕ್ತ ಕಬ್ ಯಾರು ಇದನ್ನ ಮಾಡಬಹುದು, ಈ ಸಂಪತ್ತನ್ನ ನಾವು ಪಡ್ಕೋಬಹುದು, ಇದರ ಸಾಮರ್ಥ್ಯವನ್ನ ನಾವು ಪಡ್ಕೋಬಹುದು ಅಂತ ಯಾರಿದ್ದಾರೆ ನೋಡಿ ಹೇಳ್ತಾರೆ. ಪಿರ್ಬಿ ಅಂಕೋ ನಹಿ ಜರಾ ಇಸ್ಕಿ ಚಿಂತ, ನೋಡಿ ಚಿನ್ನ ಬೆಳ್ಳಿ ದ್ರವ್ಯ ಅಂತ ಹೇಳ್ಬಿಟ್ಟು ಸಮಯಕ್ಕೆ ಸರಿ ಸಮಾನವಾಗಿ ಇದನ್ನು ಕೂಡ ಹೋಲಿಕೆ ಮಾಡಿದ್ದೆ ಆದ್ರೆ, ಅದರ ಸಾಮರ್ಥ್ಯವನ್ನು ಇದಕ್ಕೆ ಹೋಲಿಕೆ ಮಾಡಿದ್ದೆ ಆದ್ರೆ ಅದು ತಪ್ಪು. ಕೆಲವರು ಹೇಳ್ತಿದ್ದಾರೆ ಯಾವ್ದನ್ನ ಸಂಪತ್ತು ಹಣ ದುಡ್ಡು ಇದೆಲ್ಲ ಕೂಡ ಬೆಲೆ ಬಾಳತಕ್ಕದ್ದು ಅಂತ ಕೂಡ ಕೆಲವರು ಅದರ ಸಾಮರ್ಥ್ಯವನ್ನ ತಿಳ್ಕೊಂಡಿದ್ದಾರೆ. ಫಿರ್ಬಿ ತುಮ್ಕೋ ನಹಿ ಜರಾ ಇಸ್ಕಿ ಚಿಂತ, ಆದ್ರೆ ನೀವು ಸಮಯದ ಬಗ್ಗೆ ಸ್ವಲ್ಪನಾದ್ರೂ ಕೂಡ ನೀವು ಚಿಂತೆ ಮಾಡಿಲ್ಲ, ಸಮಯದ ಬಗ್ಗೆ ನೀವು ಯಾರು ಕೂಡ ಚಿಂತೆ ಮಾಡಿಲ್ಲ, ಕೇವಲ ಮುತ್ತು ರತ್ನ ವಜ್ರ ವೈಢೂರ್ಯ ಇವೇ ದ್ರವ್ಯಗಳು ಅಂತ ತಿಳ್ಕೊಂಡಿದ್ರಿ, ಸಮಯ ಕೂಡ ಒಂದು ದ್ರವ್ಯ ಅಂತ ಕೂಡ ಯಾರು ಚಿಂತೆ ಮಾಡಿಲ್ಲ. ಹಾಗಾಗಿ ಸಮಯ ಈಶಾಕ ದಿಯವ ಅತಿ ಅನುಪಮ ಧನುಹಯ. ಹಾಗಾಗಿ ಮಕ್ಕಳೇ ಇಲ್ಲಿ ಕವಿ ಹೇಳ್ತಿದ್ರೆ ಸಮಯ ಎಂಬುದು ಟೈಮ್ ಟೈಮ್ ಸಮಯ ಸಮಯ ಎಂಬುದು ಈಶಾ ದಿಯವ ಅತಿ ಅನುಪಮ ದ್ರವ್ಯ ಹಯ ಹೇಳ್ತಾರೆ ನೋಡಿ, ಈಶಾಕ ದಿಯವ ಅತಿ ಅನುಪಮ ಧನುಹಯ. ಹಾಗಾಗಿ ಕವಿ ಹೇಳ್ತಿದ್ದಾರೆ ಈಶಾ ಈಶಾ ಅಂದ್ರೆ ಭಗವಾನ್, ಈಶಾ ಅಂದ್ರೆ ಭಗವಾನ್, ಸಮಯ ಅನ್ನೋದನ್ನ ಪರಮಾತ್ಮನು ದೇವರು ಭಗವಂತನ ದಿಯವ ಕೊಟ್ಟಿರುವಂತಹ ನೀಡಿರುವಂತಹ ಅತಿ ಅನುಪಮ ಧನಹರೆ ಅತಿ ಮುಖ್ಯವಾಗಿರ್ತಕ್ಕಂತ ಅಮೂಲ್ಯವಾಗಿರ್ತಕ್ಕಂತ ಸಂಪತ್ತಾಗಿದೆ. ಯಾವುದು ಸಮಯ, ವೆರಿ ಗುಡ್. ಸಮಯ ಜೋ ಏನ ಜೋ ಈಶಾ ಯಾ ಭಗವಾನ್ ದಿಯವ ಅತಿ ಅನುಪಮ ಜೋ ಧನ ಹಯ ಏನ ಅಂದ್ರೆ ಹೇಳ್ತಿದ್ರೆ ದ್ರವ್ಯ ಸಂಪತ್ತು ವಜ್ರ ವೈಡೂರ್ಯಗಳು ಅವೆಲ್ಲ ಕೂಡ ಈ ಭೂಮಿ ಮೇಲೆ ಸಿಗ್ತಕ್ಕಂತ ವಸ್ತುಗಳ ಮಕ್ಕಳೇ, ಆದ್ರೆ ದೇವರು ನಮ್ಗೆ ನೀಡಿರ್ತಕ್ಕಂತ ಅದಕ್ಕಿಂತಲೂ ಬೆಲೆ ಬೆಳೆದಿರ್ತಕ್ಕಂತ ಇನ್ನೊಂದು ಸಂಪತ್ತನ್ನು ನಮಗೆ ಕಲಿಸಿಕೊಡಿದಾನೆ, ಅದುವೇ ಸಮಯ, ಅದುವೇ ಸಮಯ. ಸಮಯ ಜೋ ಭಗವಾನ್ ದಿಯವ ಅತಿ ಅನುಪಮ
धन है अथवा मकड़े समय एब देवर कोट्टिरतक्कंत नमगे अत्यमूल्यवागिरतक्कंत ओंदु धन संपत्तु उडुगोरे आगिदे यही समय ही हाओ तुम्हारा शुभ जीवन है यही समय यह समय से हम अच्छी तरह यह समय उपयोग करने से हम जीवन सार्थक बन जाता है नम जीवन सार्थकवागुत्ते जीवन ओळ्ळे जीवन आगुत्ते हागागि देवर कोट्टिरतक्कंत इंत समयवन्न नावु सरियाद रीतियल्लि उपयोगिसिकोळ्ळोण नम्म जीवनवन्न पावन माड्कोळ्ळोण तुच्छ कभी तुम नहीं एक पल को भी जानो तुच्छ कभी तुम नहीं एक पल को भी जानो देखिए एक एक पल भी आप अल्प तुच्छ निकृष्ट ऐसे मत मानो कभी कहते हैं कि ಒಂದೊಂದು ಕ್ಷಣವೂ ಕೂಡ ಸೆಕೆಂಡು ಕೂಡ ಅದು ಅಲ್ಪ ಕ್ಷಣ ಅಂತ ನೀವು ತಿಳ್ಕೋಬೇಡಿ ಒಂದೊಂದು ಸೆಕೆಂಡು ಒಂದೊಂದು ಕ್ಷಣವೂ ಕೂಡ ಅದು ಅತ್ಯಮೂಲ್ಯವಾದದ್ದು ನಿಮಗೆ ಗೊತ್ತಿದೆ ಟ್ರೈನ್ ಹೋಗ್ತೀರಿ ನೀವು ಎಲ್ಲಿಗೆ ರೈಲ್ವೆ ನಿಲ್ದಾಣಕ್ಕೆ ಹೋಗ್ತೀರಾ ಒಂದು ನಿಮಿಷ ಒಂದು ಸೆಕೆಂಡ್ಗೆ ಟ್ರೈನ್ ಪಾಸ್ ಆಗಿಬಿಡುತ್ತೆ ಆವಾಗ ನೀವು ತಲೆ ಕರ್ಕೊಳ್ತೀರಿ ಅಯ್ಯೋ ಸೆಕೆಂಡ್ ಪಾಸ್ ಆಗಿಬಿಡ್ತೋ ಒಂದು ಸೆಕೆಂಡ್ ಪಾಸ್ ಆಗಿಬಿಡ್ತೋ ಒಂದು ನಿಮಿಷಕ್ಕೆ ಪಾಸ್ ಆಗಿಬಿಡ್ತೋ ಅಂತ ನೀವು ಮನಸ್ಸಿಗೆ ಬೇಜಾರು ಪಡ್ಕೊಳ್ತೀರಿ ಆವಾಗ ಅದ್ರ ಬೆಲೆ ಗೊತ್ತಾಗುತ್ತೆ ಒಂದು ನಿಮಿಷ ಎಷ್ಟು ಇಂಪಾರ್ಟೆಂಟ್ ಅಲ್ಲಪ್ಪ ಅಂತ ಹೇಳ್ಬಿಟ್ಟು ಹಾಗೆ ಒಂದು ರೋಡ್ ಈ ಕಡೆಯಿಂದ ಆ ಕಡೆ ದಾಟತಕ್ಕ ಸಂದರ್ಭದಲ್ಲಿ ಒಂದು ನಿಮಿಷದಲ್ಲಿ ಆ ವ್ಯಕ್ತಿಯ ಅಪಘಾತದಿಂದ ಪಾರಾಗ್ತಾನೆ ಆವಾಗ ಅನ್ಸುತ್ತೆ ನಾವು ಒಂದು ಕೂಲ್ ಎಳೆ ಅಂತರದಲ್ಲಿ ನಾನು ಬಚಾವಾದೆ ಅಂದಾಗ ಒಂದು ಸೆಕೆಂಡ್ ಒಂದು ನಿಮಿಷ ನಮ್ಗೆ ಎಷ್ಟು ಅದು ಇಂಪಾರ್ಟೆಂಟ್ ಅಂತ ಅನ್ನೋದು ನಮ್ಗೆ ಆ ಸಂದರ್ಭದಲ್ಲಿ ಗೊತ್ತಾಗುತ್ತೆ ಹಾಗಾಗಿ ಯಾವುದೇ ಒಂದು ಕ್ಷಣವೂ ಕೂಡ ನಾವು ಅದು ಕೇವಲ ಅಲ್ಪ ಅಂತ ನಾವು ತಿಳ್ಕೊಳ್ಬಾರ್ದು ಈ ತರಹ ಪಲ್ ಪಲ್ ಸೇರಿ ಬನವ ಜೀವತ್ವಮಾನ ಹಾಗಾಗಿ ಈ ಕ್ಷಣ ಕ್ಷಣ ಸೇರಿದಾಗ ನಿಮಿಷ ನಿಮಿಷವು ಸೇರಿದಾಗ ನಮ್ಮ ಜೀವನವೇನಾಗುತ್ತೆ ಜೀವನವನ್ನ ಪಾವನ ಮಾಡ್ಕೊಳ್ಳೋಣ ಜೀವನವನ್ನ ಕಟ್ಕೊಳ್ಳೋಣ ಬದುಕನ್ನ ಕಟ್ಕೊಳ್ಳೋಣ ಹಾಗಾಗಿ ಒಂದು ಕ್ಷಣವೂ ನಾವು ಕಾಲಹರಣ ಮಾಡದೆ ನಮ್ಮ ಬದುಕನ್ನ ಜೀವನವನ್ನ ರೂಪಿಸಿಕೊಳ್ಳೋಣ ಹಾಗೆ ಕರ್ಣ ಜೋ ಕಾಮ್ ಉಸಿಮೆ ಚಿತ್ತ ಲಗಾ ದೋ ಜೋ ದೇಖಿ ಕವಿ ಕಾದೆ ಜೋ ಕಾಮ್ ಕರ್ತೆ ಹೈ ನಾ ಜೋ ಕಾಮ್ ಕರ್ತೆ ವಕ್ತ ಜೋ ಮನ್ ಲಗಾ ಕರ್ ಜೋ ಕಾಮ್ ಕರ್ನಾ ಚಾಹೇ ಆಪ್ಕಾ ಮನ್ ಜೋ ಏಕ್ ಕಾಮ್ ಪರ್ ರೇನಾ ಚಾಹೇ ನೀವು ಕೆಲಸ ಮಾಡತಕ್ಕಂತ ಸಂದರ್ಭದಲ್ಲಿ ನಿಮ್ಮ ಪೂರ್ಣ ಮನಸ್ಸನ್ನ ಆ ಕೆಲಸದಲ್ಲಿ ಕೂಡ ತಾವು ತಲ್ಲೀನರಾಗಿ ಆ ಕೆಲಸವನ್ನ ನೀವು ನಿರ್ವಹಿಸಬೇಕು ಪೂರ ಚಿತ್ ಲಗಾದೋ ಮನ್ ಲಗಾದೋ ಜೋ ಮನ್ ಲಗಾಕರ್ ಜೋ ಕಾಮ್ ಕರ್ನೆ ಸೇ ಯಾ ಕಾಮ್ ಜೋ ಸಫಲ ಹೋ ಜಾತಾ ಹೈ ಆ ಕೆಲಸ ಏನಾಗುತ್ತೆ ಯಶಸ್ವಿ ಆಗುತ್ತೆ ಹಾಗಾಗಿ ನೀವು ಮಾಡತಕ್ಕಂತ ಕೆಲಸದಲ್ಲಿ ತಾವು ಮನಸ್ಸಿಟ್ಟು ಕೆಲಸವನ್ನ ನಿರ್ವಹಿಸಬೇಕು ಮಕ್ಕಳೇ ನೋಡಿ ನಾವು ನಿಮ್ಗೆ ಶಾಲೆಯಲ್ಲಿ ಯಾವ್ದಾದ್ರು ಒಂದು ವರ್ಕ್ ಅನ್ನ ಅಲಾಟ್ ಮಾಡಿದಾಗ ಪ್ರಾಜೆಕ್ಟ್ ವರ್ಕ್ ತಗೊಂಬಾರಪ್ಪ ಅಂತ ಹೇಳಿದಾಗ ನೀವೇನ್ ಮಾಡ್ತೀರಿ ನಾಳೆ ಕೊಟ್ರಾಯ್ತು ನಾಳೆ ಕೊಟ್ರಾಯ್ತು ನಾ ಅರ್ಥ ಬರ್ತೀನಿ ಅಂತ ನೀವೇನ್ ಹೇಳ್ತೀರಿ ಅದನ್ನ ಮುಂದೂಡ್ತೀರಿ ಹಾಗಾಗಿ ಅದು ಒಳ್ಳೆಯದಲ್ಲ ಏನ್ ಕೆಲಸ ಕೊಟ್ಟಿರ್ತಾರೋ ಶಿಕ್ಷಕರು ಅಥವಾ ಬೇರೆ ಯಾವುದೇ ಆಗಿರ್ಬೋದು ಆ ಕೆಲಸವನ್ನ ತಾವು ಮನಸ್ಸಿಟ್ಟು ನಿರ್ವಹಿಸಿದಾಗ ಆ ಕೆಲಸ ಸಫಲವಾಗುತ್ತೆ ಆತ್ಮ ಪರ ವಿಶ್ವಾಸಕರೋ ಸಂದೇಹ ಬಗಾದು ಹೀಗೆ ಆತ್ಮ ಪರ ವಿಶ್ವಾಸಕರೋ ತನ್ನ ಮನಸ್ಸಿನ ಮೇಲೆ ತನ್ನ ಆತ್ಮದ ಮೇಲೆ ನಂಬಿಕೆ ಇಡು ಆ ಕೆಲಸವನ್ನ ನಾನು ಮಾಡೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅದ್ರ ಮೇಲೆ ಪೂರ್ಣ ವಿಶ್ವಾಸ ಇಟ್ಬಿಟ್ಟು ಆ ಕೆಲಸವನ್ನ ನಿರ್ವಹಿಸೋ ಜೋ ಚಿಂತ ಬಗಾದು ಸಂದೇಹ ಬಗಾದು ಅದ್ರ ಮೇಲೆ ಇರ್ತಕ್ಕಂತ ಯಾವುದೇ ಅನುಮಾನಗಳು ಬಂದ್ರು ಕೂಡ ಅವುಗಳನ್ನೆಲ್ಲ ನೀನು ಹೋಗಲಾಡಿಸು ಅವುಗಳನ್ನ ಚೋಡ್ದೆ ನಾವು ಅವನ್ನೆಲ್ಲ ಬಿಟ್ಬಿಡು ವಿಶ್ವಾಸ ಇಟ್ಟು ಕೆಲಸ ನಿರ್ವಹಿಸು ಆತ್ಮ ಪರ್ ಜೋ ಕಾಮ್ ಕರೋ ಜೋ ಏಕ್ ಕಾಮ್ ಜೋ ಸಫಲ ಹೋ ಜಾತಾ ಹೈ ಹಂಗೆ ನೀವು ಕೂಡ ತಮ್ಮ ಕೆಲಸದಲ್ಲಿ ತಮ್ಮ ಅಧ್ಯಯನದಲ್ಲಿ ಆತ್ಮದಿಂದ ನೀವು ನಿರ್ವಹಿಸಿದ್ದಾದ್ರೆ ತಾವು ಕೂಡ ತಮ್ಮ ಗುರಿಯನ್ನ ತಾವು ತಲುಪ್ತೀರಾ ಅಂತ ಹೇಳ್ಬಿಟ್ಟು ಈ ಶಿವರಾಮ್ ಚಾರಣ ಬಿಜಿಯವರೇ ಈ ಸಮಯದ ಪೈಚಾನ ಕವಿತೆಯಲ್ಲಿ ತಮಗೆ ತಿಳಿಸ್ತಾ ಹೋಗ್ತಿದ್ದಾರೆ ಹೇಗೆ ಐಸಾ ಸುಸಮಯ ಬಲ ಅವ್ರು ಕಬ್ ತುಂಬ ಪಾವೋಗೆ ಐಸಾ ಸುಸಮಯ ಬಲ ಅವ್ರು ಕಬ್ ತುಂಬ ಪಾವೋಗೆ ನೋಡಿ ಯಾವಾಗ ನಿಮ್ಗೆ ಅಂತ ಸುಸಮಯ ಮಿಲ್ತಾ ಅಂತ ಒಂದು ಒಳ್ಳೆಯ ಕೆಲಸ
ತಮಗೆ ಸಿಗುತ್ತೋ ಅವಾಗ ನೀವು ಪಡ್ಕೊಳ್ತೀರೋ ಅಂತ ಒಂದು ಒಳ್ಳೆ ಸಮಯವನ್ನು ಪಡ್ಕೊಳ್ತೀರೋ ಆ ಪಡ್ಕೊಂಡಿರತಕ್ಕಂತ ಸಮಯನ್ನ ಕೋಕರ್ ಗಾಂವಕರ್ ಯಾ ವ್ಯರ್ಥಕ ಕೈಸೆ ಪೀಜೆ ಇಸೆ ಸರ್ವತಾ ಪಚಿತಾವೋಗೆ ಸಿಕ್ಕಿರತಕ್ಕಂತ ಕೆಲಸವನ್ನ ಸಮಯವನ್ನ ತಾವು ಆಳು ಮಾಡಿದಾಗ ಆ ಸಮಯವನ್ನ ಒಳ್ಳೆಯ ಸಮಯವನ್ನ ಉಪಯೋಗಿಸದೇ ಇದ್ದಾಗ ಆ ಸಿಕ್ಕಿರತಕ್ಕ ಸಮಯವನ್ನ ಕೋಕರ್ ಕಳೆದುಕೊಂಡ್ರೆ ಪೀಜೆ ಇಸೆ ಸರ್ವತಾ ಪಚಿತಾವೋಗ ಆಮೇಲೆ ಅದರಿಂದೆ ನೀವು ಬಹಳಷ್ಟು ನೀವು ವ್ಯಥೆ ಪಡಬೇಕಾಗುತ್ತೆ ಪಶ್ಚಾತ್ತಾಪ ಪಡಬೇಕಾಗುತ್ತೆ इसलिए समय अच्छी तरह समय आप उपयोग करना चाहिए सिक्कतकंत समय सरिया रीतल ता उपयोग मुझे जीवन गुरी पड़कती समय महत्व तमेलू सरिया रीतल तमेंगे कवि शिवराम शरणीजी अथवा देखिए पाठ का आशय इस कविता का आशय देखिए समय अधिक महत्वपूर्ण तथा उपयोगी होता है। समय को जो अपना सच्ची साथी बना लेना लेगा वह अपने काम में सफल होगा। इस कविता में यह संदेश दिया गया है कि हमें काम करने का जो अवसर प्राप्त होता है उसे व्यर्थ जाने नहीं देना चाहिए। देखिए बच्चों समय अधिक महत्वपूर्ण तथा उपयोगी है। समय अत्यंत अमूल्य वस्तु है। समय धन से भी ज्यादा है और समय महत्वपूर्ण अधिक उपयोगी होता है। समय एंबुदु बहुत महत्वपूर्ण अत्यंत उपयोगवागिरतक्कंत वस्तु आगिदे। इसलिए समय को अपना सच्ची साथ बन लेगा हागागि समय एंबुदन्न तम्मेल्लरू कूड तम जोतियागि अदन्नु कूड तव अदन्न माड्कोबेकागुत्ते। समय कूड नम्मोंदिगे अदन्न यावत्तू कूड नावु इट्कोबेकागुत्ते। नम्म जीवनदल्लि अळवडिसिकोळ्ळबेकागुत्ते। अपने काम में सफल होगा आवाग आ केलस एनागुत्ते सफल आगुत्ते। इस कविता में क्या संदेश दिया गया है कि ई कवितेयल्लि इदे संदेशवन्न इदे मेसेज अन्नु तमगे तलुपिसलु इल्लि शिवराम शरणीजी अवरु हेळ्तिद्दारे। हमें काम करने का जो अवसर प्राप्त होता है हमें केस अवसर अवसर मीन जो काल समय टाइम नमेंगलो नमें समय उसे व्यर्थ जाने नहीं देना चाहिए। अदान ना सुखासने अदान व्यर्थ माबारो हाड़बारो समय सुसमय ನಾವು ಸರಿಯಾದ ರೀತಿಯಲ್ಲಿ ಉಪಯೋಗಿಸಿಕೊಳ್ಳಬೇಕು। ಆಗ ಮಾತ್ರ ನಮಗೆ ಈ ಸಮಯ ನಮಗೆ ಒಂದು ದಾರಿಯನ್ನು ತೋರಿಸುತ್ತೆ ನಮ್ಮ ಗುರಿಯನ್ನು ತಲುಪಿಸುತ್ತೆ ಅನ್ನೋದು ಈ ಪಾಠದ ಒಂದು ಆಶಯ ಮಕ್ಕಳೇ। ಅತ್ವಾಯ್ತಾ ಇದು ಪರೀಕ್ಷಾ ದೃಷ್ಟಿಯಲ್ಲಿ ನಿಮಗೆ ಬಹಳ ಅತ್ಯಮೂಲ್ಯವಾಗಿರತಕ್ಕಂತ ಒಂದು ಕವಿತೆ। ಹಾಗಾಗಿ ಈ ಸಮಯದ ಬಗ್ಗೆ ನೀವು ಸಂಪೂರ್ಣ ಮನೆಯಲ್ಲಿ ಕೂಡ ಓದ್ಕೋಬೇಕಾಗುತ್ತೆ। ದೇಖಿಯೇ एक वाक्य में उत्तर लिखिए। देखिए कवि के अनुसार मनुष्य को सुख कब नहीं मिलता। कवि के अनुसार मनुष्य को सुख कब नहीं मिलता और सुख यावागा सिगुवुदिल्ला यावागा सुख सिगुवुदिल्ला समय नष्ट करने से समयवन्ना एनावनु सरियागि ಆಳ್ಮಾಡಿದ್ರೆ ಸುಖ ಸಿಗುವುದಿಲ್ಲ। ಆಗ ಸುಖ ಯಾವಾಗ ಸಿಗುತ್ತೆ ಸಮಯ ಟೀ ಸಮಯ ಪರ್ ಜೋ ಕಾಮ್ ಕರ್ನೆ ಸೇ ಜೋ ಸುಖ ಮಿಲ್ತಾ ಹೈ। ದೇಖಿ ಸುಖ ಕಬ್ ನಹೀ ಮಿಲ್ತಾ ಸುಖ ಕಬ್ ಮಿಲ್ತಾ ಹೈ ಟೀ ಸಮಯ ಪರ್ ಜೋ ಕಾಮ್ ಕರ್ನೆ ಸೇ ಜೋ ಸುಖ ಮಿಲ್ತಾ ಹೈ। ಆಗ ಸುಖ ಕಬ್ ನಹೀ ಮಿಲ್ತಾ ಆಗ ಟೀ ಸಮಯ ಪರ್ ಯಾ ಸಮಯ ನಷ್ಟ ಕರ್ನೆ ಸೇ ಸುಖ ನಹೀ ಮಿಲ್ತಾ ಸಿಕ್ಕಿರತಕ್ಕಂತ ಸಮಯವನ್ನು ಸರಿಯಾಗಿ ಉಪಯೋಗಿಸಿದ್ರೆ ಅವನಿಗೆ ಸುಖ ಸಿಗುವುದಿಲ್ಲ ನೆಮ್ಮದಿ ಸಿಗುವುದಿಲ್ಲ। ಅರ್ಥವಾಯ್ತಾ ಮಕ್ಕಳೇ ನೋಡಿ ಇಲ್ಲಿ ಯಾರತಿಗೆ ಪ್ರಶ್ನೆ ಕೇಳಿದಾರೆ ಅಂದ್ರೆ ಮನುಷ್ಯಕ್ಕೆ ಸುಖ ಕಬ್ಬನ ಏನಿಲ್ಲ ಮನುಷ್ಯನಿಗೆ ಸುಖ ಯಾವಾಗ ಸಿಗುವುದಿಲ್ಲ ಸಮಯವನ್ನು ಹಾಳು ಮಾಡಿದ್ರೆ ಅವನಿಗೆ ಸುಖ ಸಿಗುವುದಿಲ್ಲ ಸಮಯ ನಷ್ಟ ಕರ್ನೇಸೆ ಉಸಿತಾ ನೋಡಿ ಬಾಹನೆ ಬನಾನೆ ಕಾ ಪ್ರಮುಖ ಕಾರಣ ಕ್ಯಾ ಹೈ
ಸುಳ್ಳು ಹೇಳುವುದು ಮತ್ತೆ ಸೋಗ ಹಾಕುವುದಕ್ಕೆ ಪ್ರಮುಖ ಕಾರಣ ಏನು? ಅವನು ಸುಳ್ಳು ಹೇಳ್ಬೇಕು ಅಂದ್ರೆ ಅದಕ್ಕೆ ಪ್ರಮುಖ ಕಾರಣ ಏನಪ್ಪ? ನಾವು ಸುಳ್ಳು ಹೇಳ್ಬೇಕಂದ್ರೆ ಪ್ರಮುಖ ಕಾರಣ ಆ ಕೆಲಸವನ್ನು ನಿರ್ವಹಿಸದೇ ಇದ್ದಾಗ, ಅಂದ್ರೆ ಆಲಸ್ಯತನದಿಂದ ಇದ್ದಾಗ, ಸೋಮಾರಿತನದಿದ್ದಾಗ ನಾವು ಏನು ಸುಳ್ಳು ಹೇಳ್ಬೇಕಾಗುತ್ತೆ, ಸೋಗ ಹಾಕ್ಬೇಕಾಗುತ್ತೆ, ನೆಪ ಮಾಡ್ಬೇಕಾಗುತ್ತೆ. ಹಾಗಾಗಿ ಬಹನೆ ಬನನೆ ಕ ಪ್ರಮುಖ ಕಾರಣ ಕ್ಯಾ ಹೈ? ಆಲಸ್ಯ, ಸೋಮಾರಿತನ. ಸಮಜ್ ಗಾಯ ಬಚ್ಚೋ ದೇಖಿಯ ತಿನ್ ಸಮಯ ಕಿಸ್ಕಾ ದಿಯಾ ಹುವಾ ಅನುಪಮ ಧನ ಹೈ? ಸಮಯ ಹಮಕೋ ಮಿಲಾ ಹೈ ನಾ, ಯೇ ಸಮಯ ಕಿಸ್ಕಾ ದಿಯಾ ಹುವಾ ಅನುಪಮ ಧನ ಹೈ? ಸಮಯ ಎಂಬುದು ಯಾರು ಕೊಟ್ಟಿರ್ತಕ್ಕಂತ ಅತ್ಯಮೂಲವಾಗಿರ್ತಕ್ಕಂತ ಒಂದು ಕೊಡುಗೆ ಇದು. ವೆರಿ ಗುಡ್, ಈಶಾ ಏನ ಈಶಾಕ ಮತ್ಲಬ್ ಜೋ ಭಗವಾನ್ ಯಾ ಪರಮಾತ್ಮ, ಅಂದ್ರೆ ದೇವರು ನಮಗೆ ಕೊಟ್ಟಿರ್ತಕ್ಕಂತ ಅತ್ಯಮೂಲ್ಯವಾಗಿರ್ತಕ್ಕಂಥದ್ದು. ದೇಖಿ ಕವಿ ಕಿಸ್ ಪರ್ ವಿಶ್ವಾಸ ಕರ್ನೆ ಕೋ ಕಾತಾ ಹೈ? ಕವಿ ಕಿಸ್ ಪರ್ ವಿಶ್ವಾಸ ಕರ್ನೆ ಕೋ ಕಾತೆ ಹೈ? ಕವಿ ಆತ್ಮ ಪರ್ ವಿಶ್ವಾಸ ಕರ್ನೆ ಕೋ ಕಾತೆ ಹೈ? ಅಂದ್ರೆ ನಮ್ಮ ಆತ್ಮದ ಬಗ್ಗೆ ನಾವು ವಿಶ್ವಾಸ ಇಟ್ಕೋಬೇಕು. ಸಮಯಕ್ಕೆ ಕೋನೆ ಸೆ ಕ್ಯಾ ಹೋತಾ ಹೈ? ಸಮಯವನ್ನು ಹಾಳು ಮಾಡಿದ್ರೆ ಏನಾಗುತ್ತೆ? ಹಮ್ ಪೀಚೆ ಪಶ್ಚಾತ್ತಾಪ ಪಡ್ತಾ ಹೈ, ಹಿಂದೆ ನಾವು ಪಶ್ಚಾತ್ತಾಪ ಪಡ್ಬೇಕಾಗುತ್ತೆ. ಏನ ಇಸ್ತರ ಜೋ ಏಕ್ ವಾಕ್ಯ ಮೇ ಉತ್ತರ ಹೈ? ದೇಖಿ ಹಾಗೆ ದೋ ತೀನ್ ವಾಕ್ಯ ಮೇ ಉತ್ತರ ಲಿಖೆ ಹಮ್ ಲಿಖ್ತಾ ಹೂ, ಬಾದ್ ಮೇ ಅಭ್ಯಾಸ ಭಾಗ ನೋಟ್ಸ್ ಮೈ ಲಿಖ್ ಸಕ್ತಾ ಹೂ. ನಿಮ್ನಲಿಖಿತ ಶಬ್ದೋ ಮೇಸೆ ಸಹಿ ಶಬ್ದ ಚುನ್ಕರ್ ರಿಕ್ತ ಸ್ಥಾನಕ್ಕೆ ಪೂರ್ತಿ ಕೀಜಿಯೇ. ನೋಡಿ ಇಲ್ಲಿ ಕೊಟ್ಟಿರ್ತಕ್ಕಂತಹ ಶಬ್ದಗಳಲ್ಲಿ ಸರಿಯಾದ ಶಬ್ದವನ್ನ ಆರಿಸ್ಬಿಟ್ಟು ಅಲ್ಲಿ ಉಳಿದಿರ್ತಕ್ಕಂತ ಖಾಲಿ ಸ್ಥಳದಲ್ಲಿ ನಾವು ಅದನ್ನ ಪೂರ್ತಿ ಮಾಡ್ಬೇಕಾಗುತ್ತೆ, ಬರಿಬೇಕಾಗುತ್ತೆ. ಕೊಟ್ಟಿದ್ರೆ ನೋಡಿ, ಸರ್ವತ ಚಕ್ರವರ್ತಿ ಕರೋ ಅಭಿ ಶುಭ್. ಇದರಲ್ಲಿ ಒಂದೊಂದೇ ನೋಡ್ತಾ ಹೋಗೋಣ. ಜೋ ಕರ್ನ ಹೈ ಡ್ಯಾಶ್ ಕಲ್ವೋ ಕ್ಯಾ ಜಾನೆ. ದೇಖೆ ಜೋ ಕರ್ನ ಹೈ ಕರೋ ಅಭಿ, ಕರೋ ಅಭಿ ಯಹಾಂ ಪರ್ ಲಿಖಿಯೆ. ಔರ್ ದೂಸರಾ ಚಾವೋ ತುಮ್ ಕ್ಯೋ ನಹಿ ಡ್ಯಾಶ್ ಬಿ ಓಕೆ, ಚಾವೋ ತುಮ್ ಕ್ಯೋ ನಹಿ. ವೆರಿ ಗುಡ್, ಚಕ್ರವರ್ತಿ ಲಿಖನಾ ಚಾಹಿ. ಔರ್ ತೀಸರಾ ಯಹಿ ಸಮಯ ಕಿ ಹವೋ ತುಮಾರಾ ಡ್ಯಾಶ್ ಜೀವನ ಹೈ, ಶುಭ ಜೀವನ ಹೈ. ದೇಖೆ ಚಾರ್ ಕೋಕರ್ ಪೀಚೆ ಸೆ ಡ್ಯಾಶ್ ಪಚ್ಚತಾ ಹೋಗೆ. ವೆರಿ ಗುಡ್, ಸರ್ವತಾ. ದೇಖಿ ಅನುರೂಪತ ಪ್ರಶ್ನ, ಆಲಸ್ ಪರಿಶ್ರಮ ಅಪರಿ ತೋರಿಸಿದ್ದು ನಷ್ಟ. ವೆರಿ ಗುಡ್, ಲಾಭ. ಉಸಿತರ ಜಾನೋ ಮಾನೋ ಲಗಾದೋ ಬಗಾದೋ. ಉಸಿತರ ಧನ ನಿರ್ಧನ್ ದಿಯಾ ಕೋಯಾ. ಜೀವನ್ ಮರಣ ಕೋನ ಪಾನ. ದೇಖೆ ಉಸಿತರ ಜೋಡ್ಕರ್ಲಿಕ್ಕೆ ಒಂದಿಸಿ ಬರೆಯಿರಿ ನೋಡಿ. ಉದ್ಯೋಗಿ ಆಲಸ್ಯ ಜೀವನ ಸಮಯ ದ್ರವ್ಯ ಇದೆ, ಇದರಲ್ಲಿ ಯಾವ್ದನ್ನು ಸರಿಯಾಗಿ ಜೋಡಣೆ ಮಾಡಬೇಕು ಅನ್ನೋದು ನೋಡಿ. ಉದ್ಯೋಗಿ, ವೆರಿ ಗುಡ್, ಸುಸಮಯ ಯಾಪರ್ ಏಟ್ ಅದಕ್ಕೊಂದೊಂದು ಹಾಕೊಳ್ಳಿ. ಉಸಿತರ ಆಲಸ್ಯ, ಆಲಸ್ಯ ಬಹಾನೆ ಅಂತ ಪ್ರಮುಖ ಕಾರಣ, ಇಸ್ಲಿಗೆ ಬಹಾನ ಅಂತಿದೆ ಅದು ಎರಡು. ಜೀವನ್, ಜೀವನ್ ಪಲ್ ಪಲ್, ಜೀವನ್ ಪಲ್ ಪಲ್. ಉಸಿತರ ದ್ರವ್ಯ, ದ್ರವ್ಯ ಅನ್ನೋದು ಅನ್ನ. ವೆರಿ ಗುಡ್, ದ್ರವ್ಯ ಅನ್ನೋದು ಸಮತ ಅಂದ್ರ ಅದೊಂದು ಸಾಮರ್ಥ್ಯ. ದೇಖಿ ಸಮಯ ಅನುಪಮ ಧನ ಹೈ, ಅವ್ರ ದ್ರವ್ಯ ಸಮತ ಇಸ್ತರ. ಜೊತೆಗೆ ಸುಖ ಅನ್ನೋದು ಎಷ್ಟ ಕೊಟ್ಟಿದ್ದಾನೆ ನೋಡಿ. ಇನ್ನುಳಿದಿರ್ತಕ್ಕಂಥದ್ದನ್ನ ನಾನು ಏನ ನೋಟ್ಸ್ ಬರ್ತಕ್ಕಂಥ ಸಂದರ್ಭದಲ್ಲಿ ಇವುಗಳನ್ನ ಪೂರ್ಣ ನಾನು ಬರೆಸ್ತೇನೆ. ಈಗ ನೋಡಿ, ಈ ಒಂದು ಕವಿತೆಯಲ್ಲಿ ನಿಮ್ಗೆ ಗೃಹ ಪಾಠದ ರೂಪದಲ್ಲಿ ಕ್ವಶನ್ಗಳನ್ನ ತಮಗೆ ಕೊಡ್ತೀನಿ. ಮನೆಯಲ್ಲಿ ಬರ್ಕೊಂಡು ಬನ್ನಿ, ಹೋಮ್ ವರ್ಕ್ ಬರ್ಕೊಳ್ಳಿ. ದೇಖಿ ಸಮಯದ ಸದುಪಯೋಗ ಕೈಸೆ ಕರ್ನಾ ಚಾಹಿ, ಸಮಯದ ಸದುಪಯೋಗ
कैसे करना चाहिए अंद्रे समय उपयोग उसी तरह कविता के अंतिम चार पंक्तियों में कवि क्या कहना चाहते हैं अंद्रे कवितेया अंतिम चार पंक्तियों में अंद्रे कोनेय नाल्कु सालुगळल्लि कवियु एनन्नु हेळलु बयसिद्दारे एनन्नु ಹೇಳಿದ್ದಾರೆ ಅಂದ್ರೆ ಈ ಕವಿತೆ ಕೊನೆಯ ನಾಲ್ಕು ಸಾಲುಗಳ ಸಾರಾಂಶವನ್ನ ತಾವು ಬರಬೇಕಾಗುತ್ತೆ ಈ ಎರಡು ಏನು ಪ್ರಶ್ನೆಗಳನ್ನ ಮನೆಯಲ್ಲಿ ಕೂತ್ಕೊಂಡು ಬರ್ಕೊಂಡು ಬನ್ನಿ ಈ ಸಮಯಕ್ಕೆ ಪಹಚಾನ್ ಇದನ್ನ ಮನೆಯಲ್ಲಿ ಇನ್ನೊಂದ್ಸರಿ ಓದಿ ಇದರ ಪರೀಕ್ಷಾ ದೃಷ್ಟಿಯಿಂದ ಬಹಳ ಇದು ಇಂಪಾರ್ಟೆಂಟ್ ಮನೆಯಲ್ಲಿ ಕೂತ್ಕೊಂಡು ಇನ್ನೊಂದ್ಸರಿ ಓದಿ ಎರಡು ಮೂರು ಸರಿ ಓದಿ ಅರ್ಥ ಮಾಡ್ಕೊಳ್ಳಿ ಇದರಲ್ಲಿ ಯಾವ್ದು ಅರ್ಥ ಇಲ್ಲ ಅಂದ್ರೆ ಇನ್ನೊಂದ್ಸರಿ ಬಂದು ನಾಳೆ ಕೇಳಿ ಇದರ ಅರ್ಥವನ್ನು ಹೇಳೋದಕ್ಕೆ ತಮಗೆ ತಿಳಿಸ್ತೀನಿ ಹಾಗಾಗಿ ಈ ಪಾಠ ತಮಗೆ ಅರ್ಥ ಆಗಿದೆ ಅಂತ ತಿಳಿಸ್ತಾ ಈ ಒಂದು ಕವಿತೆಯನ್ನು ನಾನು ಈ ದಿನ ನಾನು ಮುಗಿಸ್ತಾ ಇದ್ದೀನಿ ಥ್ಯಾಂಕ್ಸ್.